కూజంతం రామ రామేతి మధురం మధురాక్షరం ఆరుహ్య కవితాశాఖాం వందే వాల్మీకి కోకిలం వాల్మీకేర్ముని సింహస్య కవితావనచారణ శృణ్వన్ రామకథానాదం కోనయాతి పరాంగతిం యః పిబన్ సతతం రామచరితామృత సాగరం అతృప్తస్థం మునిం వందే ప్రాచేరితమకల్మషం గోష్పదీకృతవారాశిం మశకీకృతరాక్షసం రామాయణ మహామాలా రత్నం వందే నిలాత్మజం అంజనానందనం వీరం జానకీ శోకనాశనం కపీశమక్షాంతారం వందే లంకాభయంకరం ఆంశీకృతమార్తాండం గోష్పదీకృతసాగరం త్రిణీకృతదశగ్రీవం మాంజనేయం నమామ్యహం మనోజవం మారుతతుల్యవేగం జితేంద్రియం బుద్ధిమతాం వరిష్టం వాదాత్మజం వాదరయోధముఖ్యం శ్రీరామదూతం శిరసానమామి ఉల్లంఘ్య సింధోసలిలం సలీలం యశోకవంధ్యం జనకాత్మజాయాః ఆదాయతేనేవ దదాహలంకాం నమామి తం ప్రాంజలిరాంజనేయం ఆంజనేయమతి పాటలాననం కాంచనాద్రి కమనీయ విగ్రహం పారిజాతతరుమూలవాసినం భావయామి పవమానందనం యత్ర యత్ర రఘునాథకీర్తనం తత్ర తత్ర కృతమస్తకాంజలిం బాష్పవారి పరిపూర్ణలోచనం మారుతిం నమత రాక్షసాంతకం వేదవేద్యే పరే పుంసి జాతే దశరథాత్మజే వేద ప్రాచేర దాదాసీ సాక్షాద్ రామాయణాత్మన చరితం రఘునాథస్య శతకోటి ప్రవిస్తరం ఏకైకమక్షరం ప్రోక్తం మహాపాతకనాశనం శృణ్వన్ రామాయణం భక్త్యాయః పాదం పదమేవ వాసయాతి బ్రహ్మణస్థానం బ్రహ్మణా పూజ్యతే సదా వాల్మీకిరసంభూత రామసాగరగామిని పునాతిభువనం పుణ్య రామాయణ మహానదీ శ్లోక సారసమాకీర్ణం సర్గకల్లోల సంకులం కాండగ్రాహ మహామీనం వందే రామాయణానవం యః కర్ణాంజలి సంపుటై ఆహరః సమ్యక్ పిబత్యాదరాద్ వాల్మీకేర్వదనారవిందగళితం రామాయణాఖ్యం మధు జన్మ వ్యాధిజరా విపత్నిజనై అత్యంత సోపద్రవం సంసారం సవిహాయ గచ్చతి మమాన్ విష్ణు పదం శాశ్వతం తదుపగత సమాస సంధియోగం సమమధురోపనతార్థవాక్యబద్ధం రఘువర చరితం ముని ప్రణీతం దశశరిశశ్చవదం నిశామయధ్వం శ్రీరాఘవం దశరథాత్మజమప్రమేయం సీతాపజం రఘుకులాన్వయరత్నదీపం ఆచారుబాహుం అరవిందదళాయతాక్షం రామం నిశాచర వినాశకరం నమామి వైదేహీ సైతం సరోద్రమతరే హైమే మహామండపే మధ్యే పుష్పకమాసనే మణిమయే వీరాసనే సుస్థితం అగ్రే వాచైతి ప్రభంజనసుతే తత్వం మునిభ్యః పరం వ్యాఖ్యాంతం భరతాదిభిపరివృతం రామం భజే శ్యామళం శ్రీరామాయ నమః ఓం శ్రీరామచంద్ర పరబ్రహ్మణే నమః ఓం తపస్వాధ్యాయ నిరతం తపస్వీ వాగ్విదాం వరం నారదం పరిపప్రచ్ఛ వాల్మీకిన్ మునిభుంగవం తపస్వాధ్యాయ నిరతం తపస్వీ వాగ్విదాం వరం నారదం పరిపప్రచ్ఛ వాల్మీకిర్ముని పుంగవం శ్రీరామాయ నమః ఓం శ్రీ రఘునందన పరబ్రహ్మణే నమః ఓం అస్మద్ గురుభ్యో నమః అస్మద్ తమ్మిగెల్లరిగూ అనంత ప్రణామములు. సత్యవాదియు ధర్మనిష్ఠురను మత్తు రాష్ట్రప్రేమియు ಆದ ವಿಭೀಷಣನಿಗೆ ರಾವಣನಿಂದ ಅಪಮಾನವಾಯಿತು ಎನ್ನುವ ಭಾಗವನ್ನೇ ನಿವೇದನೆ ಮಾಡಿಕೊಂಡೆ. ಇಲ್ಲಿ ತುಂಬ ಗಮನಿಸಬೇಕಾದ ಕೆಲವು ಲೌಕಿಕ ವಿಷಯಗಳು ಉಂಟು. ರಾವಣನಿಂದ ಅಪಮಾನ ತನಗೆ ಏರ್ಪಟ್ಟರೂ ವಿಭೀಷಣ ಇನ್ನೂ ಅಲ್ಲೇ ಇರಬೇಕಾಗಿತ್ತೆ ಅಂತ ಒಂದು ಪ್ರಶ್ನೆ. ಕೆಲವರು ಪ್ರಶ್ನೆಗಳನ್ನು ಇವತ್ತು ಬೇರೆ ಬೇರೆ ರೀತಿಗಳಲ್ಲಿ ಎಬ್ಬಿಸ್ತಾರೆ. ತಮಗೆ ತೋರಿ ತೋರಿದ ರೀತಿಗಳಲ್ಲಿ ಅದಕ್ಕೆ ಉತ್ತರಗಳನ್ನು ಹೇಳ್ತಾರೆ. ಏನು ಪ್ರಶ್ನೆ, ಏನು ಉತ್ತರ? ದುಷ್ಟನಾದರೂ ಶಿಷ್ಟನಾದರೂ ಒಂದು ದೇಶದ ದೊರೆ ಅಲ್ಲಿಯ ಪ್ರಜೆಗಳು ಅವನಿಗೆ ನಿಷ್ಠರಾಗಿ ಅಲ್ಲಿಯೇ ಇರಬೇಕಾದದ್ದೇ ರಾಷ್ಟ್ರಪ್ರೇಮ ಅಂತ ಒಂದು ಪಕ್ಷ. ಬುದ್ಧಿಗಿದ್ದಿ ಹೇಳಬಾರದು, ರಾಷ್ಟ್ರ ಹಾಳಾದರೂ ಪರವಾಗಿಲ್ಲ, ಆ ದುಷ್ಟನ ವಶದಲ್ಲಿಯೇ ಇದ್ದು ದೇಶವನ್ನು ಬಿಟ್ಟು ಹೋಗಬಾರದು, ಅವನ ಪಕ್ಷವನ್ನೇ ಹಿಡಿಯಬೇಕು.
ಕೆಲವರು ಹೇಳ್ತಾರೆ ಹಾಗಲ್ಲ, ರಾಜನೇ ಮೃತ್ಯುಪ್ರಾಯನಾದರೆ ಅವನನ್ನು ಕೈ ಬಿಡಬೇಕು. ದೇಶತ್ಯಾಗೇನ ದುರ್ಜನಂ, ಮಹಾವಾಕ್ಯವೇ ಇದೆ ಸುಭಾಷಿತ. ದುಷ್ಟರಿದ್ದ ಜಾಗದಲ್ಲಿ ಇಡೀ ರಾಷ್ಟ್ರವೇ ದುಷ್ಟಮಯವಾದರೆ ದೇಶತ್ಯಾಗವನ್ನೇ ಮಾಡು, ಬಿಟ್ಟು ಹೋಗು, ವಿದುರ ನೀತಿಯಲ್ಲಿ ಹೇಳಿದರು. ಈಗ ಅವನು ಬಿಟ್ಟು ಹೋಗಬೇಕಾಗಿತ್ತೇ ಇಲ್ವೇ? ಇಲ್ಲಿಗೆ ನಿಲ್ಲೋದಿಲ್ಲ ಈ ಪ್ರಶ್ನೆ. ರಾವಣನನ್ನು ಬಿಟ್ಟು ಹೋಗಿದ್ದಲ್ಲದೆ ರಾಮನನ್ನು ಬೇರೆ ಸೇರಿಕೊಂಡ ಬಂದು, ಅಂದರೆ ರಾವಣನಿಗೆ ಶತ್ರು ಪಕ್ಷವನ್ನು ಸೇರಿದನಲ್ಲ, ಆದ್ದರಿಂದ ಇವನು ನಿಜವಾಗಿ ದೇಶದ್ರೋಹಿ ಆಗಲಿಲ್ಲವೇ ಎಂಬುದಾಗಿ ಪ್ರಶ್ನೆ. ಈ ಪ್ರಶ್ನೆಯನ್ನು ರಾಮಾಯಣದಲ್ಲೇ ಎಬ್ಬಿಸಿದವನು ಇಂದ್ರಜಿತ, ಆಮೇಲೆ ಎಬ್ಬಿಸಿದವರು ರೈಟ್ ಆನರಬಲ್ ಶ್ರೀನಿವಾಸ ಶಾಸ್ತ್ರಿಗಳು. ಈ ಮಂಬು, ಮನಸ್ಸಿನ ಮಂಕು ಹೇಗೆ ಬರ್ತದೆ? ರಾಮಾಯಣದ ವಾಕ್ಯಗಳನ್ನು, ಸಂದರ್ಭಗಳನ್ನು ಒಂದು ಪರಂಪರೆಯಿಂದ ನೋಡಬೇಕು. ನೀವು ಎಷ್ಟು ದೊಡ್ಡ ಪಂಡಿತರಾದರೂ ಒಂದು ಪರಂಪರೆಯನ್ನು ಹಿಡ್ಕೊಂಡು ಹೋಗಬೇಕು. ಯಾವ ಪೂರ್ವಜರು ಪರಂಪರೆಯಿಂದ ಹೇಳದೇ ಇದ್ದ ಹೊಸ ಅರ್ಥಗಳನ್ನು ನಾನು ಹೇಳ್ತೇನೆ, ಶೇಕ್ಸ್ಪಿಯರ್ ಕಾವ್ಯ ನೋಡಿ, ಮಿಲ್ಟನ್ ಕಾವ್ಯ ನೋಡಿ ಅಂತ ಹೊಸ ರೀತಿ ಹೇಳಿದರೆ ಮಬ್ಬು ಹೆಚ್ಚಾಗ್ತದೆ ಹೊರತು ಮಬ್ಬು ಕಮ್ಮಿ ಆಗೋದಿಲ್ಲ. ಮಬ್ಬು ಕಮ್ಮಿಯಾಗಲಿಕ್ಕೆ ರಾಮಾಯಣ ಓದ್ತೇವೆ, ಇರೋ ಮಬ್ಬು ಹೆಚ್ಚಾಗಲಿಕ್ಕೆ ಯಾರು ರಾಮಾಯಣ ಓದ್ತಾರೆಯೇ? ಸಾಕಷ್ಟು ಮಬ್ಬಿದೆ. ಅವನು ಹೇಳುವ ಮಾತುಗಳನ್ನು ನೋಡಿ, ಹೇ ಚಿಕ್ಕಪ್ಪ, ನಾನಿರುವ ಗುಟ್ಟಾದ ಜಾಗ ಈ ನಿಕುಂಭಿಳ, ಮುಂದೆ ಬರ್ತದೆ ನಾಳೆ ಉಪನ್ಯಾಸ ಭಾಗದಲ್ಲಿ, ಇದು ನಮ್ಮವರನ್ನು ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ, ರಾಕ್ಷಸರನ್ನು ಬಿಟ್ಟರೆ. ಈ ಗುಟ್ಟನ್ನು ನೀನು ರಾಮನ ಕಡೆಗೆ ತಿಳಿಸಿ ಲಕ್ಷ್ಮಣನನ್ನು ಹೇಳ್ಕೊಂಡು ಬಂದು ಸ್ವಂತ ಅಣ್ಣನ ಮಗನನ್ನು ಕೊಲಿಸೋದಕ್ಕೆ ಇಷ್ಟು ಹತ್ಯೆ ಮಾಡ್ತೀಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ಲವೇ ಅಂತ ಕೇಳ್ತಾನೆ. ಇಹ ತ್ವಂ ಜಾತ ಸಂವೃದ್ಧ ಸಾಕ್ಷಾತ್ ಭ್ರಾತ ಪಿತುರ್ಮಮ ಕಥಂ ದೃಹ್ಯಸಿ ಪುತ್ರಸ್ಯ ಪಿತೃವ್ಯೋ ಮಮ ರಾಕ್ಷಸ, ನೇರವ ಪ್ರಶ್ನೆ ಕೇಳಿಬಿಟ್ಟ. ಎಷ್ಟಾದರೂ ದಶರಾತ್ರ ಜ್ಞಾತಿಗಳು ಅದು ನಿನಗೆ ಬೇಡವೆ, ದೇಶ ಬಿಟ್ಟು ಹೋದೆ ರಾಮನ ಕಡೆ ಸೇರಿಕೊಂಡೆ ಇರಲಿ, ನಾಳೆ ರಾವಣ ಸತ್ರೆ ನಾ ಸತ್ರೆ 10 ದಿವಸ ನೀ ಸೂತಕ ಇರಬೇಕಾದ ಆಧಾರ ಹೋಗುತ್ತೆ ನಿನಗೆ. ನ ಜ್ಞಾತಿತ್ವಂ ನ ಸೌಹಾರ್ದಂ ನ ಜಾತಿ ತವ ದುರ್ಮತೆ, ಜಾತಿನೂ ಒಂದು ಸೇರಿಸ್ದ ಇವತ್ತು ರಾಜಕಾರಣದಲ್ಲಿ ನೋಡಿ, ಜಾತಿ ಹಿಡ್ಕೊಂಡು ಹೊರಟಿದ್ದಾರೆ. ಇದು ಇಂದ್ರಜಿತ್ತನ ಬುದ್ಧಿ. ಲಂಚ ತಗೊಂಡಿರ್ಬೋದು, ಜೈಲಿಗೆ ಹೋಗಿರ್ಬೋದು, ಕೊಲೆ ಮಾಡಿರ್ಬೋದು, ಸುಪ್ರೀಂ ಕೋರ್ಟ್ ಅವನ್ನ ಕೊಲ್ಲುವುದಕ್ಕೆ ಕಾರ್ಪಾಡು ಮಾಡಿರ್ಬೋದು, ಆದರೆ ನಮ್ಮ ಜಾತಿಯವನು ಸ್ವಾಮಿ ಅವನು, ನಾವು ಅವನಿಗೆ ಓಟ್ ಹಾಕೋರು, ಅವನನ್ನೇ ಮಂತ್ರಿ ಮಾಡುವವರು ಅಂತ ಹೇಳಿ ಲಾಲು ಪ್ರಸಾದ್, ಮುಲಾಯಂ ಸಿಂಗ್ ಯಾದವ್ ಇವರೆಲ್ಲ ಯಾದವರು, ಯಾದವಿ ಕಲಹ, ಇವರೆಲ್ಲ ಅಧಿಕಾರದಲ್ಲಿ ಯಾತಕ್ಕೆ ಕೂತಿದ್ದಾರೆ ಉತ್ತರ ಪ್ರದೇಶದಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ? ಬರೀ ದೇಶದ್ರೋಹಿಗಳು ತುಂಬಿದ್ದಾರೆ. ಯಾಕೆ? ಓಟಿನ ಮೇಲೆ ಬಂದಿದ್ದಾರೆ, ಓಟಿರೋದು ಜಾತಿಯ ಮೇಲೆ. ಈ ಪದ್ಧತಿಯನ್ನು ಮೊದಲು ನಾವು ಒದ್ದುಗೊಡಿಸಬೇಕು ಈ ದೇಶದಿಂದ. ಅದರಲ್ಲಿ ದ್ರೋಹ, ಜಾತಿ ಬೇಡ ಅಂತಾರೆ, ಜಾತ್ಯತೀತ ಅಂತಾರೆ, ಜಾತಿಯನ್ನೇ ಮಾಡ್ತಾರೆ. ಯಾರಿಗೆ ಮೋಸ ಮಾಡ್ತಾರೆ ಇವರು? ರಾಮಾಯಣ ಓದುವಾಗ ಬರೀ ಮೋಕ್ಷಕಾಮಿಗಳಾಗಿ ಓದುವುದು ಅದು ಒಂದು ದೃಷ್ಟಿ, ಸರ್ವತೋಮುಖವಾದ ಜ್ಞಾನವನ್ನು ಕೊಡ್ತದೆ ಶ್ರೀಮದ್ ರಾಮಾಯಣ. ಬೆಳಕು ಬೆಳಕು ಎಂಥ ಕತ್ತಲೆಯನ್ನು ಓಡಿಸ್ತದೆ, ಮನಸ್ಸಿನ ಕತ್ತಲೆ, ಹೊರಗಿನ ಕತ್ತಲೆ, ಎಲ್ಲ ಥರ ಮಂಕು. ರಾಮಾಯಣ ಅನ್ನೋದು ಪ್ರಜ್ವಲಿತವಾದ ದೀಪ ಹೆಚ್ಚಿಟ್ಟಿದ್ದಾರೆ ವಾಲ್ಮೀಕಿ. ನಿನಗೆ ಜಾತಿ ಅನ್ನೋದು ಮುಖ್ಯ ಅಲ್ಲವ ಅಂದ. ಯಸ್ತ್ವಂ ಸ್ವಜನಮುತ್ಸೃಜ್ಯ ಪರಭೃತ್ಯತ್ವಮಾಗತಃ, ಸ್ವಜನರನ್ನು ಬಿಟ್ಟು ಬೇರೆಯವರು ಸೇವೆ ಮಾಡ್ತೀಯಲ್ಲ, ಇದು ಸತ್ಪುರುಷರು ಹೀಗೆ ಮಾಡೋದಿಲ್ಲವಂತೆ. ಅವನ ಸೂತ್ರ ನೋಡಿ, ಗುಣವಾನ್ವಾ ಪರಜನ ಸ್ವಜನೋ ನಿರ್ಗುಣೋಪ್ಯವ. ಬೇರೆಯವರು ಒಳ್ಳೆಯವರೇ ಇರಬಹುದು, ನಮ್ಮವರು ಕೆಟ್ಟವರೇ ಇರಬಹುದು. ನಿರ್ಗುಣ ಸ್ವಜನ ಶ್ರೇಯಾನ್ ಯಃ ಪರಸ್ ಪರೇವ ಸಹ. ಇದು ಸೂತ್ರ. ಜಾತಿ ಬೇರೆಯವನು ಬೇರೆಯವನೇ, ಒಳ್ಳೆಯವರು ಇರ್ಬೋದು, ಅವ್ರು ನಮಗೆ ಬೇಡ. ಕುರುಬರೆಲ್ಲ ಸೇರಿ ಹೋ ಅಂತ ಕಿರುಚಾಡಿದರು, ನಾ ಜಾತಿನೇ ತಗೊಂಡು ಅದಕ್ಕೆ ಹೇಳ್ತೇನೆ ನಿಮಗೆ ಸ್ಪಷ್ಟವಾಗಿ ಉದಾಹರಣೆ ಗೊತ್ತಾಗಲಿ ಅಂತ. ಏನು ಬೊಬ್ಬಾಟ ಮಾಡಿದರು, ಒಂದು ದೇವಸ್ಥಾನದ ಸಲುವಾಗಿ, ಉಡುಪಿ ದೇವಸ್ಥಾನದ ಸಲುವಾಗಿ ಎಲ್ಲ ಹತಾಶರಾಗಿ ಇವತ್ತು ಮೂಲೆ ಗುಂಪಾದರು. ನಮ್ಮ ಕುರುಬರ ಮೇಲೆ ದ್ವೇಷ ಇಲ್ಲ, ಯಾರ ಮೇಲೆಯೂ ಯಾರಿಗೂ ದ್ವೇಷ ಇಲ್ಲ. ಹಿಂದೂ ಧರ್ಮದಲ್ಲಿ ಯಾರನ್ನು ದ್ವೇಷ ಮಾಡ್ತೇವೆ ನಾವು? ನೀವೆಲ್ಲ ಚೆನ್ನಾಗಿರಿ,
ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಎಲ್ಲ ಜಾತಿ ಅನ್ನೋದು ವೃತ್ತಿಗೆ ಸಂಬಂಧ, ಇದನ್ನು ಹೇಳೋಕೆ ಒಬ್ಬರು ತಯಾರಿಲ್ಲ. ಒಂದು ವೃತ್ತಿಯನ್ನು ನಡೆಸುವುದಕ್ಕೆ ಒಂದು ಜಾತಿ, ಒಬ್ಬ ಮೋಚಿ ಕೆಲಸ ಮಾಡ್ತಾನೆ, ಒಬ್ಬ ದರ್ಜಿ ಕೆಲಸ ಮಾಡ್ತಾನೆ, ಒಬ್ಬ ಅಡುಗೆ ಕೆಲಸ ಮಾಡ್ತಾನೆ, ಒಬ್ಬ ರೈತನ ಕೆಲಸ ಮಾಡ್ತಾನೆ, ಒಬ್ಬ ಸೈನಿಕನ ಕೆಲಸವನ್ನು ಮಾಡ್ತಾನೆ, ಒಬ್ಬ ಜ್ಞಾನ ಸಂಪಾದನೆ ಮಾಡ್ತಾನೆ. ಪರಂಪರಾಗತವಾದಂತಹ ಈ ಕುಲಕ್ರಮಗತ ಈ ಕಸುಬುಗಳಲ್ಲಿ ಮುಂದೆ ಬರೋರು ದುರ್ಬಲರಾದರೂ ಪರಂಪರೆ ಎಂಬುದು ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟು ದುರ್ಬಲರು ಬದುಕುವುದಕ್ಕೆ ಅವಕಾಶ ಮಾಡ್ತದೆ. ಜಾತಿ ಅನ್ನೋದು ಬೇಕು. ಅರವಿಂದರು ಬರೀತಾರೆ ಇದನ್ನು, ಅರವಿಂದರು ಬ್ರಾಹ್ಮಣರಲ್ಲ, ಅರವಿಂದರು ಬರೆದಿದ್ದಾರೆ ನಮ್ಮ ವೇದ ಸಂಸ್ಕೃತಿಯ ಪರಿಚಯ 5ನೇ ಸಂಪುಟದಲ್ಲಿ ಋಷಿಗಳ ಬಗ್ಗೆ ಬರೀತಾ ವಾಕ್ಯಗಳನ್ನೆಲ್ಲ ಎತ್ತಿಕೊಟ್ಟಿದ್ದೇನೆ. ಒಂದು ಜಾತಿ ಒಂದು ಜಾತಿಗೆ ಯಾತಕ್ಕೆ ವೈರಾಗಬೇಕು ಅಲ್ಲ, ಎಲ್ಲ ಜಾತಿ ಎಲ್ಲರಿಗೂ ಬೇಕು. ನಮಗೆ ಚಪ್ಪಲಿಯವರು ಬೇಕು, ಕುಂಬಾರರು ಬೇಕು, ವಾಗಸರು ಬೇಕು, ಪ್ರತಿಯೊಬ್ಬರೂ ಬೇಕು, ನಾಗಸ್ವರ ಓದೋರು ಬೇಕು, ಬ್ರಾಹ್ಮಣರು ಬೇಕು. ಯಾರು ಬ್ರಾಹ್ಮಣರು ಬೇಡ ಅಂತಾರೆ ಅವರವ್ರ ಜಾತಿಗಳಲ್ಲೇ ಹೊಸ ರೀತಿಯ ಪುರೋಹಿತರನ್ನು ತಯಾರು ಮಾಡಿಕೊಳ್ತಾರೆ. ವೀರಶೈವರು ಮಾಡಿದರು, ಬೌದ್ಧರು ಮಾಡಿದರು, ಜೈನರು ಮಾಡಿದರು, ನಮ್ಮ ಬ್ರಾಹ್ಮಣರು ಬೇಡ ಆಗ್ತು. ನೀವೇ ಬ್ರಾಹ್ಮಣರಾಗಿ ಆಗ್ತೀರಾ? ಕ್ಷತ್ರಿಯರು ಅಷ್ಟೇ ಅಲ್ಲ, ಸಾಯುವ ವೃತ್ತಿ ಅದಕ್ಕೆ ಒಬ್ಬರೂ ತಯಾರಿಲ್ಲ, ಅದು ಬೇಡ. ಸಾಯೋ ಕೆಲಸ ಆಗ ಬೇಡ, ದುಡ್ಡಿದ್ರೆ ಹಂಚಿಕೊಳ್ಳೋ ಕೆಲಸ ಆಗಬೇಕು. ನಾವು ಕೇಳ್ತೇವೆ, ದೇಶ ಸ್ವಾತಂತ್ರ್ಯ ಸಮಯದಲ್ಲಿ ತಲೆ ಕೊಟ್ಟು ಎದೆ ಕೊಟ್ಟು ಗುಂಡಿಗೆ ಬಲಿಯಾಗಿ ಸತ್ತವರೆಲ್ಲ ಯಾರಿದ್ರು ಮುಂಚೂಣಿಯಲ್ಲಿ ನೋಡಿ, ಎಷ್ಟು ಜನ ಬ್ರಾಹ್ಮಣರಿದ್ದರು ನೋಡಿ, ಹಂಚಿಕೊಳ್ಳುವಾಗ ಅಧಿಕಾರಕ್ಕೆಲ್ಲ ಯಾರು ಬಂದಿದ್ದಾರೆ ನೋಡಿ. ಸಾಯೋದಕ್ಕೆ ಬ್ರಾಹ್ಮಣ ಬೇಕು, ಬದುಕೋದಕ್ಕೆ ಬೇರೆಯವರು ಬೇಕು. ನಮಗೆ ಕೋಪ ಇಲ್ಲ, ನಾನು ಹೇಳೋದು ಆಪತ್ಕಾಲದಲ್ಲಿ ಯಾವುದೇ ವೃತ್ತಿಯನ್ನು ಯಾರೂ ಮಾಡಬಹುದು ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ, ಅದು ಬೇರೆ ವಿಷಯ. ಆದರೆ ಒಂದು ವ್ಯವಸ್ಥೆ ಅನ್ನೋದು ಬೇಕು. ಒಂದೂರಲ್ಲಿ ಬಟ್ಟೆ ಉಡುವವರಿಗಿಂತ ಅಗಸರ ಸಂಖ್ಯೆ ಹೆಚ್ಚಾದ ಏನು ಮಾಡ್ತೀರಿ? ಒಂದು ಊರಲ್ಲಿ ತಲೆಯರೋರಿಗಿಂತ ಕ್ಷೌರ ಮಾಡುವವರ ಸಂಖ್ಯೆ ಹೆಚ್ಚಾದ ಏನು ಮಾಡ್ತೀರಿ? ಸ್ಕ್ವೇರ್ ಮೆನ್ ಇನ್ ರೌಂಡ್ ಹೋಲ್ಸ್ ಇಂಗ್ಲೀಷಲ್ಲಿ ಹೇಳ್ತಾರೆ. ಚಪ್ಪಟೆ ಆಕಾರದ ಮನುಷ್ಯರನ್ನ ಗುಂಡ ಆಕಾರದ ಹಳ್ಳದಲ್ಲಿ ಹೇಗೆ ಫಿಟ್ ಮಾಡ್ತೀರಿ? ಮಾಡ್ಲಿಕ್ಕೆ ಬರೋದಿಲ್ಲ. ಪಲ್ಲಕ್ಕಿ ಹೊರವ್ರು ಹೆಚ್ಚು, ಪಲ್ಲಕ್ಕಿ ಒಳಗೆ ಕೂಡೋರೇ ಕಮ್ಮಿ ಅಂದರೆ ಅವನಿಗೆ ಕೆಲಸ ಇಲ್ಲದೆ ಹೋಗುತ್ತೆ. ಪಲ್ಲಕ್ಕಿ ಒಳಗೆ ಕೂಡೋವನು ಹೆಚ್ಚು, ಹೊರವನಿಲ್ಲ ಅಂದರೆ ಇವನು ಯಾರು ಎತ್ಕೊಂಡು ಹೋಗೋರಿಲ್ಲ. ಮತ್ತು ಈ ಅಂಕಿ ಸಂಖ್ಯೆ ಇದನ್ನು ಸಮತ್ವ ಹೇಗೆ ಮಾಡ್ತೀರಿ ಅಂತ ದೈವವೇ ಒಂದು ತಕ್ಕಡಿ ಹಿಡಿಯುತ್ತೆ. ಪ್ರತಿಯೊಂದು ಹಳ್ಳಿಯಲ್ಲಿ ಎಲ್ಲ ವೃತ್ತಿಯವರು ಇರ್ತಿದ್ರು, ಕಸುವಿನವರು ಸರ್ವ ಸಮೃದ್ಧವಾಗಿತ್ತು ಪ್ರತಿಯೊಂದು ಹಳ್ಳಿಗಳು. ಜಾತಿಯಲ್ಲಿ ದ್ವೇಷವಿರಲಿಲ್ಲ ನಮ್ಮಲ್ಲಿ. ಯಾಕೆ? ಸಹಕಾರದ ತತ್ವದ ಮೇಲೆ, ಕೋಆಪರೇಟಿವ್ ಬೇಸಿಸ್ ಮೇಲೆ ಹಿಂದೂ ಸೊಸೈಟಿ ನಿಂತಿರೋದು, ಸ್ಪರ್ಧೆಯ ಮೇಲೆ ಅಲ್ಲ. ಅಲ್ಲೊಂದು ಪುಸ್ತಕ ಬರೆದಿದ್ದೇನೆ ನೋಡಿ, ಭಾರತೀಯ ಸಮಾಜ ಮತ್ತು ಆಧ್ಯಾತ್ಮೀಕರಣ ಅಂತ ಒಂದು ಪುಸ್ತಕ. ಅನೇಕರು ನನ್ನ ಇಂಗ್ಲಿಷ್ ಪುಸ್ತಕಗಳನ್ನು ಗಮನಿಸಿದಾಗಿಲ್ಲ, ಇವತ್ತಿನ ಸಮಸ್ಯೆಗಳನ್ನೆಲ್ಲ ಚರ್ಚೆ ಮಾಡಿದ್ದೇನೆ. ಇಸ್ಲಾಂ ಮತ್ತು ಕ್ರಿಸ್ತರು ಮತ್ತು ಕಮ್ಯುನಿಸ್ಟರು ಈ ದೇಶಕ್ಕೆ ಎಂಥ ಗಂಡಾಂತರ ತಂದು ಒಡ್ಡಿದ್ದಾರೆ, ಅವರ ಮೂಲ ಸಿದ್ಧಾಂತಗಳೇನು? ಸೆಮಿಟಿಕ್ ಚಾಲೆಂಜಸ್, ಮೂಲಭೂತವಾದ ನಮ್ಮಲ್ಲಿಲ್ಲ ಹಿಂದೂಗಳಲ್ಲಿ. ಹಿಂದೂ ಫಂಡಲಿಸಮ್ ಅಂತಾರೆ, ಫಂಡಮೆಂಟಲಿಸಮ್ ಇಲ್ಲ. ಅದು ಮುಸಲ್ಮಾನರಲ್ಲಿ ಕ್ರೈಸ್ತರಲ್ಲಿ ಆಗಿದೆ, ಪುಸ್ತಕ ಬರೆದಿದ್ದೇನೆ. ಅರವಿಂದರನ್ನು ಜಾತ್ಯತೀತ ಅಂತ, ಜಾತ್ಯತೀತ ಅಲ್ಲ, ಅದು ಪುಸ್ತಕ ಬರೆದು ತೋರಿಸಿದ್ದೇನೆ. ಕೌಟಿಲ್ಯನ ಅರ್ಥಶಾಸ್ತ್ರ ಇವತ್ತಿಗೂ ಹೇಗೆ ನಮಗೆ ಉಪಕಾರಕವಾಗಿದೆ ಅದರ ಮೇಲೆ ಪುಸ್ತಕ ಬರೆದಿದ್ದೇನೆ. ನಮ್ಮಲ್ಲಿ ಪ್ರಜೆಗಳಿಗೆ ಸ್ವಾತಂತ್ರ್ಯ ಬೇಕು. ಪ್ರಜಾಪ್ರಭುತ್ವ ಅನ್ನೋದು ಯಾವ ರೀತಿಯಲ್ಲಿರಬೇಕು? ಎರಡೇ ಪಾರ್ಟಿ ಹೊಡೆದಾಟ ಬಡದಾಟ ಓಟು ಗೀಟು ಜಾತಿ ಅಂದರೆ ಈ ದೇಶ ಖಂಡಿತ ಇನ್ನು 5 ದಿವಸದಲ್ಲಿ ಉರಿದು ಬೂದಿ ಆಗುತ್ತೆ. ಅದು ಕೌಟಿಲ್ಯ ಒಂದು ರೀತಿ ಹೇಳ್ತಾನೆ ಅವನು. ಕೇಂದ್ರೀಕೃತ ಸರ್ಕಾರ ಇರಬೇಕು, ಆದರೆ ವಿಕೇಂದ್ರೀಕೃತವಾದ ಸ್ವಾತಂತ್ರ್ಯ ಇರಬೇಕು. ಇದು ಕೌಟಿಲ್ಯ ನಿಯಮ. ಒಂದು ಊರಲ್ಲಿ ಕೆರೆ ಆಗಬೇಕು, ಕಟ್ಟೆ ಆಗಬೇಕು, ಗಾಣಿಗರಿಗೆ ಎಂಥ ಸೌಲಭ್ಯ ಬೇಕು, ಅಗಸರಿಗೆ ಎಂಥ ಸೌಲಭ್ಯ ಬೇಕು, ಕಮ್ಮಾರರಿಗೆಂತ ಸೌಲಭ್ಯ ಬೇಕು. ದೊರೆ ಮಾಡೋದಲ್ಲ ರೂಲ್ಸು, ಆಯಾ ಕಸುಬುಗಳವರೇ ತಮ್ಮ ತಮಗಿಂತಿಂಥ ಸೌಲಭ್ಯ ಬೇಕು, ಇಂಥವ್ರ ಕಡೆಯಿಂದ ರಕ್ಷಣೆ ಬೇಕು. ಅದನ್ನು ಬಯಸಿದರೆ ದೊರೆ ಮುದ್ರೆಯನ್ನು ಹಾಕುವವನು, ಅವರವರು ಬಯಸಿದ ಪರಸ್ಪರ ಸ್ವಾತಂತ್ರ್ಯವನ್ನು ರಕ್ಷಣೆಯನ್ನು, ಆ ರಕ್ಷಣೆ ಕೊಡುವ ಕೆಲಸ ಸರ್ಕಾರದ ಕೆಲಸ. ಅತಿಕ್ರಮ ಮಾಡಿದರಷ್ಟೇ ಶಾಸನ. ಕೌಟಿಲ್ಯನ ಸೂತ್ರ, ಮಿನಿಮಮ್ ಗೌರ್ನಮೆಂಟ್ ಮ್ಯಾಕ್ಸಿಮಮ್ ಫ್ರೀಡಮ್, ಇಂಗ್ಲೀಷಲ್ಲಿ ಹೇಳ್ತೇನೆ. ಇವತ್ತು ನಾವು ಮಾಡ್ತಿರೋದು ಮ್ಯಾಕ್ಸಿಮಮ್ ಗೌರ್ನಮೆಂಟ್ ಮಿನಿಮಮ್ ಫ್ರೀಡಮ್. ಇದು ದರಿದ್ರ ಬ್ರಿಟಿಷರ ಪದ್ಧತಿಯಿಂದ ಎಲ್ಲ ಮಹಾಭಾರತ ಇಟ್ಕೊಂಡಿದ್ದೇವೆ, ದೊಡ್ಡ ದೊಡ್ಡ ಗ್ರಂಥ ಇಟ್ಕೊಂಡಿದ್ದೇವೆ, ಶುಕ್ರ ನೀತಿ ಇದೆ, ಬೃಹಸ್ಪತಿ ನೀತಿ ಶಾಸ್ತ್ರಗಳನ್ನು ಓದುವವರೇ ಇಲ್ಲ ನಿಮ್ಮಲ್ಲಿ. ಮನುವನ್ನು ಬೈತಾರೆ, ಎಷ್ಟು ಜನ ಓದಿದ್ದಾರೆ ಮನುವನ್ನು? ದಿ ಮೀನಿಂಗ್ ಆಫ್ ಮನು ಫಾರ್ ಎ ಮಡರ್ಡ್ ಸೊಸೈಟಿ, ಮುಂದಿನ ಪುಸ್ತಕ ಕೌಟಿಲ್ಯನ ಅರ್ಥಶಾಸ್ತ್ರ ಬರಿತಾ ಇದ್ದೇನೆ.
ಬರೀ ಧರ್ಮ ಒಂದಲ್ಲ, ರಾಜನೀತಿ ಎಷ್ಟಿದೆ. ಪರಸ್ಪರ ನಂಬಿಕೆಯಿಂದ ಸಹಕಾರದಿಂದ ಜನ ಬಾಳಬೇಕು. ರಾಷ್ಟ್ರಪ್ರೇಮ ಎಷ್ಟು ಮುಖ್ಯವೋ, ಪ್ರಜಾಪ್ರೇಮ, ಸೌಂದರ್ಯ ಪ್ರೇಮ, ಮಾನವತಾ ಪ್ರೇಮ, ಇದು ತುಂಬ ಮುಖ್ಯವಾದದ್ದು. ನಮಗೆ ಇನ್ನೊಬ್ಬರು ಪಾಠ ಕಲಿಸಿಕೊಡಬೇಕಾಗಿಲ್ಲ. ದುರ್ಗುಣಿ ಇದ್ದರೂ ನಮ್ಮವರು ನಮ್ಮವರೇ, ಸುಗುಣಿ ಇದ್ದರೂ ಇನ್ನೊಬ್ಬರು ಇನ್ನೊಬ್ಬರೇ. ಈ ಮಾತನ್ನು ನಾಚಿಕೆಯಲ್ಲಿ ಹೇಳ್ತಾನೆ ಇಂದ್ರಜಿತ್ತು. ನಮ್ಮ ಪಕ್ಷವನ್ನು ಯಸ್ವಪಕ್ಷಂ ಪರಿತ್ಯಜ್ಯ ಪರಪಕ್ಷಂ ನಿಷೇವತೆ, ಅಂಥವನ್ನ ಪರಪಕ್ಷದವರೇ ಕೊಂದು ಹಾಕ್ತಾರೆ, ಇವನು ಇಲ್ಲಿಯೂ ಸೌಖ್ಯವಿಲ್ಲ ಅಲ್ಲಿಯೂ ಸೌಖ್ಯವಿಲ್ಲ ಎಂಬುದಾಗಿ ಎಷ್ಟೋ ಮಾತನಾಡ್ದ, ಕೇಳ್ದ ಶಾಂತಿಯಿಂದ ವಿಭೀಷಣ. ಅದಕ್ಕೆ ಉತ್ತರವನ್ನು ಕೊಡ್ತಾನೆ. ಕುಲೇ ಯದ್ಯಪ್ಯಹಂ ಜಾತಃ ರಕ್ಷಸಾಂ ಕ್ರೂರಕರ್ಮಣಾಂ, ನಾನು ಕ್ರೂರಕರ್ಮಿಗಳಾದ ರಾಕ್ಷಸರ ಕುಲದಲ್ಲಿ ಹುಟ್ಟಿದ್ದು ನಿಜ, ಆದರೆ ಗುಣೋಯಂ ಪ್ರಥಮೋ ನೃಣಾಂ ತನ್ಮೇ ಶೀಲಂ ಅರಾಕ್ಷಸಂ, ಮನುಷ್ಯನಿಗೆ ಗುಣವೇ ಮುಖ್ಯವಾದ್ದರಿಂದ ನನ್ನ ಶೀಲ ರಾಕ್ಷಸ ಶೀಲವಲ್ಲ, ರಾಕ್ಷಸ ಜಾತಿಯಲ್ಲಿರಬಹುದು ಹುಟ್ಟಿದ್ದು, ಜಾತಿ ಹೋದ್ರೋಗ್ ಬರೋದಿಲ್ಲ, ಆದರೆ ಶೀಲದಲ್ಲಿ ನಾನು ರಾಕ್ಷಸನಲ್ಲ. ನರಮೇ ದಾರುಣೇನಾಹಂ ನಚ ಅಧರ್ಮೇಣ ವೈರಮೇ, ಕ್ರೂರ ಕರ್ಮದಲ್ಲಿ ನನಗೆ ತೃಪ್ತಿ ಇಲ್ಲ. ಅದು ಸ್ಯಾಡಿಸಮ್ ಅಂತಾರೆ ಇಂಗ್ಲೀಷ್ನಲ್ಲಿ, ಕ್ರೂರ ಕರ್ಮ ಮಾಡೋದು ತೃಪ್ತಿ ಪಡೋದು, ಒಬ್ಬನನ್ನು ಕೊಲ್ಲುವುದು, ರಕ್ತ ಚೆಲ್ಲಿದಷ್ಟು ಹಾ ಅಂತ ಸಂತೋಷ ಪಡುವುದು, ಇದು ದಾರುಣ ವೃತ್ತಿ, ನನ್ನದಂತಹದ್ದಿಲ್ಲ. ಅಣ್ಣನನ್ನು ಬಿಟ್ಟು ಹೋದಿಲ್ಲ, ಬಿಟ್ಟು ಹೋಗಬೇಕು ಅಂತ ನಾನೆಲ್ಲಿ ನೋಡಿದೆ, ಈ ಗಳಿಗೆ ತನಕ ಬುದ್ಧಿ ಹೇಳಿದ್ದೇನೆ. ಭ್ರಾತ್ರ ವಿಷಮಶೀಲೇನ ಕಥಂ ಭ್ರಾತ ನಿರಸ್ಯತೆ, ಈ ಮಾತು ನಿಮ್ಮ ಅಪ್ಪನಿಗೆ ಹೇಳು ಅಂದ. ನಾನೊಂದು ವೇಳೆ ಕೆಟ್ಟವನೇ ಆಗಿದ್ದೆ ಅಂತ ಇಟ್ಕೊ, ದೇಶ ಬಿಟ್ಟು ಹೋಗು ಅಂತ ನಿಮ್ಮಪ್ಪ ಯಾತಕ್ಕೆ ನನಗೆ ಹೇಳಬೇಕಾಗಿತ್ತು, ಈ ದೇಶದಲ್ಲಿ ಇರಬೇಡ ಅಂತ ಯಾತಕ್ಕೆ ಹೇಳ್ದ ಅವನು. ಅಲ್ಲ, ಅವನನ್ನು ಬದುಕಿಸ್ಬೇಕು, ಹೋಗೋದಿದ್ರೆ ರಾಮನ ಕಡೆ ಅವತ್ತೇ ಹೋಗ್ತಿದ್ದೆ. ಇಲ್ಲಿ ತನಕ ಬುದ್ಧಿ ಹೇಳಿದ್ದೇನೆ, ದೇಶವನ್ನು ಉಳಿಸಬೇಕು ನಾನು ಪಥ್ಯವಾದ ಮಾತುಗಳನ್ನಾಡಿದರೆ ಅದು ಅವನ ತಲೆಗೆ ಅದನ್ನು ಹೇಳ್ತಾ, ಧರ್ಮಾತ್ ಪ್ರಚ್ಯುತ ಶೀಲಂ ಹಿ ಪುರುಷಂ ಪಾಪ ನಿಶ್ಚಯಂ, ಧರ್ಮದಿಂದ ಒಬ್ಬ ಜಾರಿ ಕೆಳಗೆ ಬಿದ್ದರೆ, ಪಾಪ ಕೆಲಸವನ್ನೇ ಮಾಡ್ತಾ ಇದ್ರೆ ಅಂಥವನ ಜೊತೆಯಲ್ಲಿ ಹೇಗಯ್ಯ ವಾಸ ಮಾಡಬೇಕು? ಅವನು ನರಕಕ್ಕೆ ಹೋದ ಅಂತ ನಾನು ನರಕಕ್ಕೆ ಹೋಗೋದು, ಇದಕ್ಕೆ ಪೇಟ್ರಿಯಾಟಿಸಮ್ ನ್ಯಾಷನಲಿಸಮ್ ಅಂತ ಹೇಳ್ತೀರಾ ಎಂಬುದಾಗಿ ಒಂದು 10 ಶ್ಲೋಕದಲ್ಲಿ ಇವತ್ತಲ್ಲಿ ನಮಗೆ ಎಬ್ಬಿಸಿರುವ ಜಾತಿ ಪ್ರಶ್ನೆಗೆ ಅತ್ಯಂತ ಸಮರ್ಥ ಉತ್ತರವನ್ನು ಕೊಟ್ಟಿದ್ದಾರೆ. ಇದೆಲ್ಲ ಪ್ರವಚನ ಮಾಡೋರು ಹೇಳೋದೇ ಇಲ್ಲ ರಾಮಾಯಣದಲ್ಲಿ, ಬರೀ ಕಥೆ ರಾವಣವದೆ ಕುಂಭಕರ್ಣವದೆ ಹೇಳಿಬಿಟ್ಟು ಬಿಡ್ತಾರೆ. ಈಗ ನಿಮಗೆ ಸಮಸ್ಯೆ ಬಂತು, ಯಾವುದು ಮುಖ್ಯ ಜೀವನದಲ್ಲಿ? ಧರ್ಮವೇ ಮುಖ್ಯ. ಧರ್ಮವನ್ನು ಬಿಟ್ಟವನು ಸ್ವಂತ ಬಂಧುವಾದರೂ ಬಿಟ್ಟು ಹೋಗಬೇಕು. ಧರ್ಮದಲ್ಲಿದ್ದ ರಾಮನಿಗೆ ಜಿಂಕೆ ಕಪಿ ಕರಡಿಗಳು ಸಹಾಯ ಮಾಡಿದವು, ಧರ್ಮ ಬಿಟ್ಟವನಿಗೆ ಸ್ವಂತ ತಮ್ಮನೂ ಬಿಟ್ಟು ಹೋದ. ಇದೆಲ್ಲ ನಾಟಕಕಾರರು ಹೇಳ್ತಾರೆ ಈ ಮಾತುಗಳನ್ನು. ಮನುಷ್ಯ ಶೀಲದಲ್ಲಿ ಧರ್ಮದಲ್ಲಿದ್ದರೆ ಜಗತ್ತಲ್ಲಿ ಎಲ್ಲಿ ಬೇಕಾದರೂ ಸುಖದಿಂದಿರಬಹುದು. ಸ್ವದೇಶೇ ಪೂಜ್ಯತೆ ರಾಜ, ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಯಾತಕ್ಕೆ ಹೇಳ್ತಾರೆ? ಬರೀ ವಿದ್ಯೆ ಅಲ್ಲ, ವಿದ್ಯೆ ಇದ್ದಲ್ಲಿ ಶೀಲವೂ ಬರ್ತದೆ, ಮನುಷ್ಯನಿಗೆ ನಡತೆ ಬರ್ತದೆ. ಆ ನಡತೆ ಇದ್ದನು ಎಲ್ಲರೂ ತಲೆ ಮೇಲಿಟ್ಟುಕೊಂಡು ಕೊಂಡಾಡ್ತಾರೆ. ಆದ್ದರಿಂದ ಇಲ್ಲಿ ನೀವು ಗಮನಿಸಬೇಕು, ವಿಭೀಷಣ ದೇಶದ್ರೋಹಿಯೇ ಅಲ್ಲವೇ? ಅದಕ್ಕೆ ಮೇಲ್ಪಟ್ಟ ಪ್ರಶ್ನೆ, ಅವನು ಧರ್ಮದ್ರೋಹಿಯೇ ಅಲ್ಲವೇ? ಧರ್ಮಕ್ಕೆ ದ್ರೋಹ ಮಾಡದೆ ದೇಶವೇ ಅಧರ್ಮವನ್ನು ಹಿಡಿದರೆ, ನಾನು ಅನೇಕ ಕಡೆ ಹೇಳಿದ್ದೇನೆ, ಇಲ್ಲಿಯೂ ಹೇಳ್ತೇನೆ, ರಿಕಾರ್ಡ್ ಅವರು ಮಾಡಲಿ, ಈ ದೇಶದವರೆಲ್ಲ ಬರೀ ಜಾತಿವಾದವನ್ನೇ ಮಾಡಿ ಮಾಡಿ, ಮೊನ್ನೆ ಪ್ರಧಾನಮಂತ್ರಿಗಳು ಹೇಳಿದರು, ಈ ದೇಶದ ಸಂಪನ್ಮೂಲಗಳನ್ನು ಮುಸಲ್ಮಾನರಿಗೆ ಮೊದಲು ಆದ್ಯತೆಯಿಂದ ಕೊಡಬೇಕು. ನಾಚಿಕೆ ಇಲ್ಲದೆ ಅವರು ಪ್ರೈಮ್ ಮಿನಿಸ್ಟರ್ ಹೇಳ್ತಾರೆ ಈ ಮಾತು, ಮುಸಲ್ಮಾನರಿಗೆ ಆದ್ಯತೆಯಿಂದ ಕೊಡಬೇಕು. ಆದ್ಯತೆಯಿಂದ ಕೊಟ್ಟು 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 ಅವರು ಮುಂದಕ್ಕೆ ಬರದೇ, ಇವತ್ತು ಪೇಪರ್ಲ್ಲಿ ಬರೆದಿದ್ದಾರೆ ನೋಡಿ, ಅನೇಕರು ಮುಸಲ್ಮಾನರೇ ಆಳ್ತಿದ್ರು 800 ಈ ದೇಶವನ್ನು, ಅವರೇ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟರು, ಯಾಕೆ ಅವರು ಮುಂದಕ್ಕೆ ಬರಲಿಲ್ಲ? ಯಾಕೆ ಬರಲಿಲ್ಲ? ಮುಂದಕ್ಕೆ ಬರೋಕೆ ನಮಗಿಷ್ಟ ಇಲ್ಲ, ನಾವು ಕೊಲ್ಲು ಹೊಡಿ ಬಡಿ ಅನ್ನುವ ಕುರಾನನ್ನೇ ಓದ್ತೇವೆ, ಹಾಗೆ ಇರ್ತೇವೆ. ಅಲ್ಲ, ಇಂಗ್ಲೀಷ್ ಸ್ಕೂಲ್ಗಳು ಬಂತು, ಇಲ್ಲ ಬೇಡ, ನಾವು ಓದೋದಿಲ್ಲ, ಕೆಟ್ಟ ಹೋಗ್ತೇವೆ, ಇದು ಬ್ಯಾಕ್ವರ್ಡ್. ನಾವು ಹೇಳ್ತೇವೆ ಹೊಸದು, ನೀವು ಏನು ಶಾಸ್ತ್ರವನ್ನು ಮಾಡಿದರೂ ಭಾರತೀಯರು ಕಲಿಯುವುದಕ್ಕೆ ಸಿದ್ಧ, ನಮ್ಮದನ್ನು ಬಿಡದೆ ನಾವು ಅಡ್ಜಸ್ಟ್ ಮಾಡಿಕೊಳ್ತೇವೆ.
ಇಲ್ಲಿ ರಿಸರ್ವೇಷನ್ ಗಲಾಟೆ ಮಾಡಿದ್ರಿ, ಒದ್ದು ಕಳಿಸಿದ್ರಿ, ಎಷ್ಟೋ ಜನ ಮುಂದುವರೆದ ಪಂಗಡಗಳು ಜನಾಂಗಗಳು ಇವತ್ತು ಪಶ್ಚಿಮ ದೇಶಕ್ಕೆ ಹೋಗಿ ನೆಲೆಸಿದವು. ಇವತ್ತು ಹೇಳ್ತಾರೆ ಅದೇ ಪ್ರಧಾನಿಗಳು, ಅವ್ರನ್ನೆಲ್ಲ ವಾಪಸ್ ಕರೆಸಬೇಕು. ಹೇಗೆ ಬರ್ತಾರೆ ಅವರು? ಈ ತಲೆಯಲ್ಲಿ ಬುದ್ಧಿ ಇದೆಯನ್ರಿ ಅವನಿಗೆ? ಇದ್ದವ್ರನ್ನೆಲ್ಲ ಹೊರ ಕಳಿಸೋದು, ಆಮೇಲೆ ಅವ್ರನ್ನ ಬಾ ಅಂತ ಹೇಳೋದು. ಇಲ್ಲಿದ್ದ ಕಂಪನಿಗಳು ಇನ್ಫೋಸಿಸ್ ಮೊದಲಾದವೆಲ್ಲ ಬೇರೆ ದೇಶಕ್ಕೆ ಹೋಗಿಬಿಡ್ತಾವೆ. ಅವ್ರುಗಳು ಚೈನಾಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅವರು. ಅವರು ನೀವು ಹಿಂಸೆ ಮಾಡಿದಷ್ಟು ಅವರು ಬದುಕ್ತಾರೆ. ಭಾರತೀಯ ಹುಡುಗರು, ನಾ ಹೇಳ್ತೇವೆ, ಬೆಂತಟ್ಟಿ ನಿಮ್ಮ ಹುಡುಗರಿಗೆ, ಮಕ್ಕಳಿರ ಧರ್ಮ ಬಿಡಬೇಡಿ, ವೇದ ಬಿಡಬೇಡಿ, ಅಮೆರಿಕಾ ಹೋದ್ರೂ ಪರವಾಗಿಲ್ಲ, ಚೆನ್ನಾಗಿ ಬದುಕೊಳ್ಳಿ, ಬೇಕಾದ ದೇಶಕ್ಕೆ ಹೋಗಿ. ನೀವು ಇಲ್ಲಿ ಅವಕಾಶ ಕೊಡೋದಿಲ್ವಲ್ಲ, ಅಲ್ಲಿ ಕೊಡ್ತಾರೆ ಹೋಗಿ. ಅದ್ಯಾವ ದೇಶ? ಪಾತಾಳ ದೇಶ. ಪಾತಾಳ ಅಂದ್ರೇನು? ಭಗವಂತ ತ್ರಿವಿಕ್ರಮನಾಗಿ ತನ್ನ ಪಾದಗಳಿಂದ ಅದನ್ನು ಒಳೆದ ಸಂಕಲ್ಪ ಬೇರೆ ಮಾಡಿಕೊಳ್ತೀರಷ್ಟೇ, ತಪ್ಪೇನು? ಎಲ್ಲಿ ಹೋಗ್ತೇವೆ?